ಈ ವಿಡಿಯೋದಲ್ಲಿ ಹೇಳಿರೋದೆಲ್ಲ ಬರೀ ಕಲ್ಪನೆ, ಆದ್ರಿಂದ ಭಾರತೀಯವ್ರಿಗೂ ಆರ್ತಿಯವ್ರಿಗೂ ಮತ್ತು ಈ ವಿಡಿಯೋಗೂ ಯಾವುದೇ ಸಂಬಂಧ ಇಲ್ಲ. ಸೀರಿಯಸ್ಲಿ ಗುರು, ಇವ್ಯಾವು ನಿಜ ಘಟನೆಗಳಲ್ಲ, ಎಲ್ಲ ಡೂಪ್ಲಿಕೇಟೆ. ಸುಮ್ಮನೆ ಸೀರಿಯಸ್ ಆಗಿ ತಗೊಳ್ಬೇಡಿ ಆಯ್ತಾ. ಶಂಕರಣ್ಣನ ಆಟೋ ರಾಜ ಮೂವಿ ನೋಡಿದ್ಮೇಲೆ ಎಲ್ಲ ಆಟೋಗಳು ಭಾರಿ ಇಷ್ಟ ಆಗ್ತಿದ್ವು ಗುರು. ಬಜಾಜ್ ಆಟೋ, TVS ಆಟೋ, ಆಪ್ ಆಟೋ, ಎಲ್ಲ ಆಟೋಗಳು ಹೋಲ್ಸೇಲ್ ಆಗಿ ಇಷ್ಟ ಆಗ್ತಿದ್ವು. ಆಮೇಲೆ ಬಂದಿದೆ ಈ ಬಡ್ಡಿ ಮಗಂದ ಆಟೋ ಕರೆಕ್ಟು. ಏಯ್ ಬೇಕೂಫ್, ನನ್ನ ಮಗ್ನೆ ಆಟೋ ಕರೆಕ್ಟು, ನಾನು ಟೈಪ್ ಮಾಡದೆ ಒಂದು, ನೀನು ತೋರಿಸದೆ ಒಂದು, ಯಾಕ್ಲಾ? ನಿತ್ಯಾನಂದನ್ ಕಳಿಸಿ ಅಂದ್ರೆ ರಂಜಿತನ್ ಕಳಿಸಲ್ಲೇ ಬಡೇತದೆ. ನಾನು ಆಟೋ ಕರೆಕ್ಟ್ ಅಂತ ಟೈಪ್ ಮಾಡಿದ್ರೆ ಇದು ಆಟೋ ಕೋಕೋನಟ್ ಅಂತ ಕಳಿಸ್ತದೆ. ಲೇ, ಆಟೋ ಕೋಕೋನಟ್ಗೂ ಆಟೋ ಕರೆಕ್ಟ್ಗೂ ವ್ಯತ್ಯಾಸ ಇಲ್ವೇನ್ಲ? ಹಾಕ್ರು ಒಂದ ತಲೆ ಬೆಲೆ. ಅಲ್ಲ, ಈ ತಗಡ್ ನನ್ ಮಗ ಆಟೋ ಕರೆಕ್ಟ್ನವನು ಜನಗಳ ಮನೆ ಹಾಳು ಮಾಡ್ಬೇಕು ಅಂತವನ ಹೆಂಗೆ? ಐ ಲವ್ ಯು ಅಂದ್ರೆ ಐ ಲಿವ್ ಯು ಅಂತ ಕಳಿಸೋದು, ಕ್ಯಾರಿ ಇಟ್ ಅಂದ್ರೆ ಮ್ಯಾರಿ ಇಟ್ ಅಂತ ಕಳಿಸೋದು. ಅಲ್ಲ, ನಾಯಿನ ಕ್ಯಾರಿ ಇಟ್ ಅಂದ್ರೆ ಮ್ಯಾರಿ ಇಟ್ಟಂತೆ, ನಾಯಿನ ಮುದುವೆಗ ಕೈತದ? ಸೊ ಇವತ್ತಿಗೆ ಆಟೋ ಕರೆಕ್ಟ್ನ ಅತಿಶಯೋಕ್ತಿ ಮುಗಿಬೇಕು. ಆಟೋ ಕರೆಕ್ಟ್ ಯಾಕೆ ಸ್ಟುಪಿಡ್ ಅಂತ ಇವತ್ತು ಪ್ರೂವ್ ಮಾಡೋಣ. ನನ್ ಮೆಸೇಜ್ ಮಾಡುವಾಗ ಆಟೋ ಕರೆಕ್ಟ್ ಮಾಡಿದ ಕೆಲವೊಂದು ಮಹಾನ್ ತಪ್ಪುಗಳನ್ನ ಇವತ್ತು ನೋಡೋಣ. ಒಂದು ಹಿಂಗೆ ಯಾವುದೋ ಒಂದು ಹುಡುಗಿಗೆ ಓಂ ಓಕೆ ಅಂತ ಕಳಿಸ್ಬೇಕಾಗಿತ್ತು ಗುರು. UMM ಓಂ ಓಕೆ, ನಾನು ಓಂ ಅಂತ ಕಳಿಸಿದ್ನ, ಅದು ಓಮ್ಮ ಮಾಡ್ಬಿಟ್ಟೈತೆ. ಲೇಟಿಕಲ್, ನನ್ ಮಗ್ನೆ UMM ಹುಮ್ನ UMM ಉಮ್ಮ ಮಾಡ್ಬೇಕಾಗಿತ್ತ ನೀನು? ಆಟೋ ಕರೆಕ್ಟ್ ನನ್ ಮಗ್ನೆ ನಿನ್ಗೆ ಉಮ್ಮ ಗುಮ್ಮ ಕಳಿಸೋದು ಅಷ್ಟೊಂದು ಇಷ್ಟ ಆಗಿದ್ರೆ ಯಾವಳನ್ನ ಆಟೋ ಕರೆಕ್ಟ್ ನೀನ ನೋಡ್ಕೊ. ನಾನ್ ಕಳಿಸೋ ಮೆಸೇಜ್ ನ ಎಂತಿದ್ದ ನೀನು? ಇದೇನು ಆಟೋ ಕರೆಕ್ಟ್ ಕಳಿಸೋದು ಕಳಿಸ್ಬಿಡ್ತು, ನಾನು ಮೊಬೈಲ್ ಸೈಲೆಂಟ್ ಆಗಿ ಸುಮ್ಮನೆ ಆಗ್ಬಿಟ್ಟಿದ್ದೀನಿ. ಕಾಲ್ ಗಂಟೆ ಬಿಟ್ಟು ನೋಡ್ತೀನಿ, 143 ಮೆಸೇಜ್ ಬಂದ್ಬಿಟ್ಟವೆ ನೋಡ್ಗುರು. ನಮಗೆ ಬರೋದೇ 5-6 ಮೆಸೇಜ್ ನಿನಗೆ, ಅದ್ರಲ್ಲಿ ಮುಕ್ಕಾಲ್ಭಾಗ ಕಸ್ಟಮರ್ ಕೇರ್ ನವೇ ಇರ್ತವೆ. ಅಂತದ್ರಲ್ಲಿ 143 ಬಂದ್ಬಿಟ್ರೆ ಮೆಸೇಜ್ಗಳು ಎಲ್ಲೋ ಏನೋ ಎಡವಟ್ ಆಗಿದೆ ಅಂತ ಗೊತ್ತಾಗೋಯ್ತದೆ. ಏನೋ ಸುಪ್ರಭಾತ ಕಾಯ್ದದೆ ಅನ್ಕೊಂಡು ನೋಡ್ತೀನಿ, ಸುಪ್ರಭಾತವು ನಿನಗೆ ಶ್ರೀ ಸಕ್ರೆ ಪಾಕ. ಆ ಕಡೆಯಿಂದ ಬಾಯಿಗೆ ಬಂದಾಗ ಬೈಕ್ ಅಂಡ್ ಮೆಸೇಜ್ ಮಾಡೈತ ಹುಡುಗಿ. ಹುಡುಗಿರ್ಗೆ ಹೆಂಗ್ ಮೆಸೇಜ್ ಮಾಡ್ಬೇಕು ಅಂತ ಗೊತ್ತಾಗಲ್ವಾ? ನಾಚಿಕೆ ಆಗಲ್ವಾ ನಿನ್ಗೆ? ಉಮ್ಮ ಅಂತ ಕಳಿಸ್ತೆ, ಮ್ಯಾನರ್ಸ್ ಇಲ್ವಾ ನಿನ್ಗೆ? ಯಾಕೋ ಹೋಗ್ಲಿ ಬೀಳಕೋ, ಆಟೋ ಕರೆಕ್ಟ್ ಮಿಸ್ಟೇಕ್ ಅದು ನಂದಲ್ಲ. ಏನೇನೋ ಕಳ್ಸದ್ ಕಳಿಸ್ಬಿಟ್ಟು ಆಟೋ ಕರೆಕ್ಟ್ ಮೇಲೆ ಹಾಕ್ತೀಯ. ಹುಡುಗರೆಲ್ಲ ಹಿಂಗೆ ಮೆನ್ನರ್ ಡಾಕ್ಸ್. ಅಲ್ಲಿಗೆ ಈ ಬಡ್ಡಿ ಮಗನ ಆಟೋ ಕರೆಕ್ಟ್ ದೆಸೆಯಿಂದ ಇದ್ದಿದ್ ಒಂದು ಹುಡುಗಿ ಫ್ರೆಂಡ್ಶಿಪ್, ಅದು ಕೂಡ ಶಿವನ್ ಪದ ಸೇರ್ಕೊಬಿಡ್ತು. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್ಮು? ಹಿಂಗೆ ಇನ್ನೊಂದು ಯಾವ್ದೋ ಹುಡುಗಿ ಕೇಳ್ತಿತ್ತು, ನಾನೇನ್ ಕೆಲಸ ಮಾಡ್ತೀನಿ ಅಂತ ನಿಮ್ಗೆ ಹೆಂಗ್ ಗೊತ್ತಾಯ್ತು ಅಂತ. ಮೆಸೇಜ್ ನೋಡಿದ್ಮೇಲೆ ಉತ್ತರ ಕೊಡ್ಬೇಕಲ್ಲ, ಅದಕ್ಕೆ ನಾನು ತಮಾಷೆಯಾಗಿ ನಾನ್ ಸೈಕಿಕ್ ಮೇಡಮ್ ಅಂತ ಕಳಿಸ್ದೆ. ನಾನ್ ಕಳಿಸಿದ್ದೇನು ನಾನ್ ಸೈಕಿಕ್ಕು ಅಂತ. ಸೈಕಿಕ್ ಅಂದ್ರೇನು? ಅತೀಂದ್ರಿಯ ಶಕ್ತಿ ಇದೆ ನನ್ಗೆ ಅಂತ. ಅದು ಮಾಡಿದ್ದೇನು ಸೈಕಿಕ್ ನೋಗಿ ಸೈಕೋ ಮಾಡ್ಬಿಟ್ಟೈತೆ. ನಾನು ಕಳಿಸಿದ್ದೇನೋ ಎಂ ಸೈಕಿಕ್ ಅಂತ, ಅದು ಕಳಿಸಿದ್ದೇನೋ ಎಂ ಸೈಕೋ ಅಂತ. ಬಡ್ಡಿ ಮಗ್ನೆ ನೀನೇನು ಡಿಸೈಡ್ ಮಾಡ್ಕೊಬಿಟ್ಟಿದ್ಯಾ, ನನ್ನ ಸೈಕೋ ಹುಚ್ಚ ನನ್ ಮಗ ಅಂತ. ಪಾಪ ಹುಡುಗಿ, ನಾನು ನಿಜವಾಗ್ಲೂ ಸೈಕೋನೇ ಇರಬೇಕು ಅಂತ ಹೆದರ್ಕೊಂಡು ಬ್ಲಾಕೇ ಮಾಡ್ಬಿಡದೆ. ಏನ್ಲಲ್ಲ ನಿಂದು ಚೇಷ್ಟೆ ಆಟೋ ಕರೆಕ್ಟು? ಅಲ್ಲ, ಹುಡುಗರಿಗೆ ರಿಪ್ಲೈ ಮಾಡಿದಾಗ ಹಿಂಗೇನು ಮಿಸ್ಟೇಕ್ ಮಾಡಲ್ಲ ಗುರು, ಹುಡುಗಿರಿಗೆ ರಿಪ್ಲೈ ಮಾಡಿದಾಗಲೇ ಹಿಂಗೆ ಮಿಸ್ಟೇಕ್ ಮಾಡೋದು. ಅದೇ ಡಿಂಗ್ರಿ ಬಿಲ್ಲಿ ಆಟೋ ಕರೆಕ್ಟ್, ನಿಂಗೇನು ಹೊಟ್ಟೆ ಊರಿನಿಲ್ಲ. ಈ ಸಲ ಮೆಸೇಜ್ ಮಾಡಿದಾಗ ಫುಲ್ಲು ಸೀರಿಯಸ್ ಆಗಿ ಡಬಲ್ ಡಬಲ್ ಟೈಮ್ಸ್ ಚೆಕ್ ಮಾಡಿ ಟೈಪ್ ಮಾಡಿ ಇದನ್ನೆಲ್ಲ ಸೀರಿಯಸ್ ಆಗಿ ರಿಪ್ಲೈ ಮಾಡಬೇಕು ಅಂತ ರಿಪ್ಲೈ ಮಾಡ್ತಿದ್ದೆ ಗುರು. ಯಾವುದು ಮಿಸ್ಟೇಕ್ ಆಗಿರಲಿಲ್ಲ. ಆಗಲೇ ರಾತ್ರಿ 10:30 ಆಗೋಗಿತ್ತು, ಫುಲ್ ನಿದ್ದೆ ಬರ್ತಿತ್ತು. ಸೊ ಇನ್ನೇನು ಮಲ್ಕೊಳ್ಳೋಣ ಅಂತ ಗುಡ್ ನೈಟ್ ಅಂತ ಕಳಿಸಿದೆ. ಆಲ್ ಆಫ್ ಎ ಸಡನ್ ಪಕ್ಕದ ಮನೆ ಆಂಟಿ ಥರ ಅಡ್ಡ ಬಂದು ಅಡ್ಕಸ್ವಿ ಆಟೋ ಕರೆಕ್ಟ್, ಬಾಯ್ ಆಗ್ಬಿಡ್ತು. ಗುಡ್ ನೈಟ್ ನೋಗಿ ಗುಡ್ ನೈಟಿ ಮಾಡ್ಬಿಟೈತೆ. ಗುಡ್ ನೈಟಿ ಅಂತೆ, ನೈಟಿಲಿ ನೈಟಿಯಲ್ಲಿ ನೈಟಿ. ವಾಟ್ ಫಿಶ್ ಮ್ಯಾನ್, ಏನ್ ಕ್ರೀಪಿ ಗುರು ಈ ಆಟೋ ಕರೆಕ್ಟು, ಅಸಹ್ಯಕರ ಅಸಹ್ಯಕರ. ಎಲ್ಲಾನು ಡಬಲ್ ಡಬಲ್ ಚೆಕ್ ಮಾಡ್ತಿದ್ದೆ, ಈ ನೈಟಿ ಮೆಸೇಜ್ ಮಾತ್ರ ಡಬಲ್ ಚೆಕ್ ಮಾಡ್ಲಿಲ್ಲ, ಹಂಗೆ ಕಳಿಸ್ಬಿಟ್ಟಿದ್ದೀನಿ. ಥೂ, ನಾನು ಹಾಕೊಂಡಿರೋ ನೈಟಿ ಬಗ್ಗೆ ಎಲ್ಲ ಕಮೆಂಟ್ ಮಾಡ್ತೀಯನೋ ಕಚಡ ನನ್ನ ಮಗನೇ ಅಂತ ಬೈದ್ಬಿಟ್ಟು ಬ್ಲಾಕ್ ಮಾಡ್ಬಿಟ್ಲು. ಅಲ್ಲ, ಹುಡುಗಿ ನೈಟಿ ಹಾಕೊಂಡು ಇಲ್ಲ ನೈಂಟಿನೇ ಹಾಕೊಂಡು ಅಂತ ನಂಗೆ ಗೊತ್ತಾಗಬೇಕು? ಅಷ್ಟು ಕಾಮನ್ ಸೆನ್ಸ್ ಇಲ್ವಾ ಹುಡುಗಿಗೆ? ಅಲ್ಲ ಮೀನ್, ಈ ನೈಟಿನಾರ ಹಾಕೋ ಇಲ್ಲ ಮೈನ್ ಈ ಥರ ಬಿಳಿ ಸೀರೆ ನಾನು ಹುಡ್ಕೋ, ನನಗೇನಾ ಬೇಕಾಗಿದೆ? ಅದೇನು ಹುಡುಗಿರೋ, ಅದೇನು ಹುಡುಗಿರೋ, ಅದು ಯಾಕೆ ಹಿಂಗೆ ಆಡ್ತಾರೋ ಆ ಶಿವನ್ಗೆ ಗೊತ್ತು. ನಾನು ಸಿಂಗಲ್ ಆಗಿರೋದಕ್ಕೆ ದೊಡ್ಡ ರೀಸನ್ ಆಟೋ ಕರೆಕ್ಟ್ ಗುರು, ಆಟೋ ಕರೆಕ್ಟ್ ಬ್ಯಾನ್ ಆಗ್ಬೇಕು. ಒಂದೊಂದ್ಸಲ ಡೌಟ್ ಆಗುತ್ತೆ, ಆಟೋ ಕರೆಕ್ಟ್ ಹುಡುಗ ಅಲ್ಲ ಹುಡುಗಿ ಅಂತ. ಅಲ್ಲ, ನಾವು ಹೇಳೋದೆ ಒಂದು, ಈ ಹೆಣ್ಣ ಇಟ್ಲ ಅರ್ಥ ಮಾಡ್ಕೊಳ್ಳದೆ ಇನ್ನೊಂದು. ಹಂಗೇನೆ ಈ ಆಟೋ ಕರೆಕ್ಟ್ ಮೊನ್ನೆ ನಮ್ಮ HR ಹುಡುಗಿ ಏನೋ ಮೇಲ್ ಮಾಡಿದ್ಲಂತೆ, ನಾನು ನೋಡಿಲ್ಲ, ಅದಕ್ಕೆ ಮೇಲ್ ಯಾಕೆ ಚೆಕ್ ಮಾಡ್ಲಿಲ್ಲ ಅಂತ ಮೆಸೇಜ್ ಮಾಡಿದ್ಲು. ಓಕೆ ಓಕೆ ಬಿಡಿ, ಚೆಕ್ ಮಾಡೋಣ, ಅದರಲ್ಲಿ ಏನಿದೆ? ಐ ಆಲ್ವೇಸ್ ಲವ್ ಯುವರ್ ಮೇಲ್ಸ್ ಅಂತ ರಿಪ್ಲೈ ಮಾಡಿದೆ. ನಾನೊಂದಿದ್ದು ವ್ಯಂಗ್ಯವಾಗಿ, ಐ ಆಲ್ವೇಸ್ ಲವ್ ಯುವರ್ ಮೇಲ್ಸ್ ಅಂತ. ಅಂದ್ರೆ ನನಗೆ ನಿಮ್ ಇಮೇಲ್ ಕಂಡ್ರೆ ತುಂಬಾ ಇಷ್ಟ, ಚೆಕ್ ಮಾಡ್ತೀನಿ ಬಿಡವಾ ಅಂತ. ಅದು ವ್ಯಂಗ್ಯವಾಗಿ. ಈ ಆಟೋ ಕರೆಕ್ಟ್ ಏನ್ ಮಾಡ್ಬಿಟೈತೆ ಅಂದ್ರೆ, ಐ ಆಲ್ವೇಸ್ ಲವ್ ಯುವರ್ ಮೇಲ್ಸ್ ಅನ್ನೋದ್ರಲ್ಲಿ ಮೇಲ್ಸ್ ತೆಗೆದ್ಬಿಟ್ಟು ಮೇಲ್ಸ್ ಮಾಡ್ಬಿಟೈತೆ.
ಐ ಆಲ್ವೇಸ್ ಲವ್ ಯುವರ್ ಮೇಲ್ಸ್ ಅಂತೆ. ಅಂದ್ರೆ ಎಚ್ ಆರ್ ಹುಡುಗಿ, ನನ್ಗೆ ನಿನ್ ಹುಡುಗರು ಕಂಡ್ರೆ ತುಂಬಾ ಇಷ್ಟ, ಐ ಲವ್ ಯುವರ್ ಹುಡುಗರು ಅಂತ. ಅಯ್ಯೋ ಅಯ್ಯೋ, ನಿನ್ ಮಕ್ಕನ ಜೋಡಾಕ ಆಟೋ ಕರೆಕ್ಟ್, ನಾನು ಯಾಕಲ ಆ ಅಮ್ಮನ ಹುಡುಗನ್ ಲವ್ ಮಾಡ್ಲಿ? ನನ್ ಆ ಪೈಕಿ ಅವನಲ್ಲ ಕಲಲೇ, ಇಲ್ಲುದೆಲ್ಲ ಕಳಿಸಿ ಹಾಕಿತ್ತೋದೇ. ನನ್ ಮಗನ್ ಆ ಹುಡುಗಿ ಆಫೀಸಲ್ಲೆಲ್ಲ ತೋರಿಸ್ಕೊಂಡು ಓಡಾಡ್ತಿತ್ತು, ಹಿ ಲವ್ಸ್ ಮೈ ಮೇಲ್, ಓ ಹಿ ಲವ್ಸ್ ಮೈ ಮೇಲ್ ಅಂತೆ. ನಂಗೆ ಯಾಕೋ ಕೋಪ ಬಂತು, ನಿನ್ ಮೇಲ್ಸ್ಗಳಿಗಿಂತ ನೀನೇ ಮೇಲ್ ಕಣ, ಮೀ ಐ ಲವ್ ಯು ಅಂದೆ ಬಾಯ್ ಮುಚ್ಕೊಂಡು ಸುಮ್ಮನಾದ್ಲ. ಅವಾಗ ಬಡ್ಡಿ ಮಗ್ನೆ ಆಟೋ ಕರೆಕ್ಟ್, ನನ್ ಕೈಗೆ ಸಿಗು, ನೀನು ಮರುವಾದಿ ತೆಗೆದು ಬಿಡ್ತೀನಿ. ಅಲ್ಲ ಒಂದ ಎರಡ ಗುರು, ಇದು ಮಾಡೋ ಮಿಸ್ಟೇಕ್ಗಳು. ಅವ್ನು ಯಾರೋ ಅಯ್ಯ ಮೀಟಿಂಗ್ ಚಿಕನ್ ಅಂತ ಕಳ್ಸೋನೆ, ಇದು ಅಯ್ಯ ಮೀಟಿಂಗ್ ಚಿಲ್ಡ್ರನ್ ಅಂತ ಕಳಿಸ್ಬಿಟ್ಟದೆ. ನಾನು ಆಲ್ಮೋಸ್ಟ್ ಪೊಲೀಸ್ಗೆ ಹಿಡ್ಕೊಟ್ಬಿಡೋಣ ಅಂತ ಡಿಸೈಡ್ ಮಾಡ್ಬಿಟ್ಟಿದ್ದೆ. ಹೇಳಿ ಐ ಮಿಸ್ ಯು ಅನ್ನೋದನ್ನ ಐ ಕಿಸ್ ಯು ಮಾಡ್ತದೆ. ಯು ಆರ್ ರಿಯಲಿ ಕ್ಯೂಟ್ ಅಂದ್ರೆ ಯು ಆರ್ ರಿಯಲಿ ಫ್ಯಾಟ್ ಅಂತೆ. ದೈ ಕರೆಕ್ಟ್ ಆಗಿರೋದ್ನ ಯಾಕಲ ರಾಂಗ್ ಕಳಿಸಿ ಆಡೋ ಕರೆಕ್ಟ್. ನಿನ್ಗೇನ್ ಕಡಿತಿರ್ತದ ಅವಾಗವಾಗ ಕೈ? ಮಿಸ್ ಅಂತ ಕಳ್ಸಯ್ಯ ಅಂದ್ರೆ ಮಿಸಸ್ ಅಂತ ಕಳಿಸ್ತೈತೆ, ಮಿಸಸ್ ಅಂತ ಕಳ್ಸಯ್ಯ ಅಂದ್ರೆ ಕಿಸಸ್ ಅಂತ ಕಳಿಸ್ತೈತೆ. ಅಲ್ಲ ಇದು ಸಕ್ಕರೆ ಪಾಕಕ್ಕೆ ಕಾಂಪಿಟೇಷನ್ ಕೊಡ್ತಿರಂಗೈತೆ ಗುರು. ಇಂಗ್ಲಿಷ್ ನಾನ್ ಜಾಸ್ತಿ ಹಾಳು ಮಾಡ್ತೀಯ, ನೀನ್ ಜಾಸ್ತಿ ಹಾಳು ಮಾಡ್ತೀಯ ಅಂತ. ಲೈ ಆಟ ಕರೆಕ್ಟ್ ಇಲ್ಲಿ ಕೇಳಿಸ್ಕೊ, ನಾನು ಹುಟ್ಟಿರೋದೆ ಇಂಗ್ಲಿಷ್ ಹಾಳು ಮಾಡಕ್ಕೆ, ನನ್ ಜೊತೆ ಕಾಂಪೀಟ್ ಮಾಡಕ್ ಬರ್ಬೇಡ ನೀನು. ನಿಮ್ಮ ಪ್ರಶ್ನೆ ನನ್ನ ಉತ್ತರ, ನಿಪ್ರಾ ನಾವು. ಹೇ ನಿಮ್ ಕಮೆಂಟ್ ಏನಾದ್ರೂ ಇದ್ರಲ್ಲಿ ಬಂತು ಅಂತ ಹರಟ ಕಮೆಂಟ್ ಮಾಡದೆ ನಿಲ್ಲಿಸ್ಬಿಡ್ಬೇಡ್ರಪ್ಪ, ಸುಮ್ನೆ ಪ್ರೀತಿಯಿಂದ ಕಾಲೆಳೆಯೋದಷ್ಟೇ, ಇನ್ನೇನಿಲ್ಲ. ನಿಮ್ ಹೆಸರು ತೆಗೆದ್ಬಿಟ್ಟು ಹಾಕ್ತೀನಿ ಕಮೆಂಟ್ ಸರಿಯಾ? ಅಣ್ಣ ಈ ವಿಡಿಯೋ ಇಂಟ್ರೆಸ್ಟ್ ಬರ್ಲಿಲ್ಲ, ಮಸಾಲ ಸಾಕಾಗ್ಲಿಲ್ಲ. ತಮ್ಮ ಹೆಚ್ಚು ಮಸಾಲೆ ಪದಾರ್ಥಗಳನ್ನ ತಿನ್ನೋದ್ರಿಂದ ಗ್ಯಾಸ್ಟ್ರಿಕ್ ಮತ್ತು ಅಲ್ಸರ್ ಬರ್ತದೆ, ಅದರಿಂದ ನಾವು ಮಸಾಲೆ ಪದಾರ್ಥಗಳನ್ನ ಕಮ್ಮಿ ಮಾಡಿದ್ದೇವೆ. ಹುಮ್ ಅಂತ ಹುಡುಗರು ಕಳಿಸದೇ ಇಲ್ವಾ? ಹಾಗಾದ್ರೆ ಹುಡುಗರ್ನ ಏನಂತ ಕರಿಬೇಕು ಬ್ರೋ? ಅಂದ್ರೆ ಹುಮ್ ಅನ್ನೋ ಹುಡುಗಿಯರೆಲ್ಲ ಹುಮ್ರಾಣಿಯರಾದ್ರೆ ಹುಮ್ ಅನ್ನೋ ಹುಡುಗರು ಏನಾಗ್ಬೇಕು ಅಂತ ಕೇಳ್ತಿದ್ದಾರೆ. ಸಿಂಪಲ್, ಅವರೆಲ್ಲ ಹುಮ್ ರಾಜಗಳು, ಅವಳು ಹುಮ್ರಾಣಿ, ಇವನು ಹುಮ್ ರಾಜ. ಲೇ ಡ್ಯಾಶ್ ಡ್ಯಾಶ್ ಮಕ್ಳ, ನೀವು ಬೆಳೆಯಲ್ಲ, ಬೆಳೆಯೋರ್ನು ಬೆಳೆಯೋಕ್ ಬಿಡಲ್ಲ. ಅಗಳಲ್ಲ ಬೆಳೆಯೋರನ್ ಬೆಳೆಯಕ್ ಬಿಡಲ್ಲ ಅಂದ್ರೆ ನನಗೆ ಗೊಬ್ಬರ ಹಾಕಿ ಬೆಳ್ಸಕಾಯ್ತದೆ ಅಂದ್ಲ? ನೀನು ಈ ತರ ಕೆಲಸ ಮಾಡೋಕೇನೆ ಇನ್ನು ಈ ಲೆವೆಲ್ ನಲ್ಲಿ ಬಿದ್ದಿರೋದು? ಉಯ್ ಲೆವೆಲ್ ಮಾತಾಡ್ತಾನಪ್ಪ ಲೆವೆಲ್ಲು. ಏನ್ ಮಾಡೋದಪ್ಪ, ನಾವು ಭೂಮಿಯ ಸರ್ಫೇಸ್ ಲೆವೆಲ್ ನಲ್ಲಿ ಇದ್ದೀವಿ, ನೀನ್ ಆಕಾಶದಲ್ಲಿ ತೇಲಾಡ್ತಿದ್ಯಾನೋ, ನಮ್ಗೇನ್ ಗೊತ್ತು? ಇಷ್ಟೆಲ್ಲ ಮಾತಾಡ್ತಾ ಇದೀಯಲ್ಲ, ನಿಂಗೆ ದಮ್ಮಿದ್ರೆ ನಿನ್ ವಿಡಿಯೋ ಮಾಡೋ. ಅಣ್ಣ ಡಂಬೋದರ, ನನ್ ವಿಡಿಯೋ ಕೆಳಗಡೆ ಬಂದು ಕಮೆಂಟ್ ಮಾಡಿ ನನ್ಗೆ ವಿಡಿಯೋ ಮಾಡು ಅಂತಿದ್ಯಲ್ಲ. ನಿತ್ಯಾನಂದನ ಅಪರಾವತಾರ ಇರಬೇಕು, ಏನ್ ಮಾತಾಡ್ತೀನಿ ಏನ್ ಮಾತಾಡ್ತಿಲ್ಲ ಅನ್ನೋದೇ ಗೊತ್ತಾಗಕ್ಕಿಲ್ಲ. ಲೇ ಡ್ಯಾಶ್ ಡ್ಯಾಶ್ ಮಕ್ಳ, ನಿನಗೆ ಮಾಡಕ್ ಕೆಲ್ಸ ಇಲ್ವಾ? ಓಹೋಹೋ, ತುಂಡು ತುಂಡು ಬಿಲ್ ಗೇಟ್ಸ್ ನ ತುಂಡು ಮಾತಾಡ್ತಾ ಇತ್ತು ನೋಡ್ರಪ್ಪ, ಮಾಡಕ್ ಕೆಲ್ಸ ಇಲ್ವಾ ಅಂತೆ. ಇಲ್ಲ ಕಣಪ್ಪ, ಕೆಲ್ಸ ಏನ್ ಕರ್ತ್ ಕೊಡ್ಸಿಯೇ, ಐತೆ ಕೆಲ್ಸ, ಮದ್ವೆ ಮಾಡ್ಸಿಯೇ, ಎರಡು ಆಗಕ್ಕಿಲ್ಲ ಅಂದ್ಮೇಲೆ ಭದ್ರವಾಗಿ ಮುಚ್ಕೊಂಡಿರ್ಬೇಕು ಬಾಯ್ನ. ಅಚ್ಛಾ, ಯು ಆರ್ ಅಗೇನ್ಸ್ಟ್ ಇಂಗ್ಲಿಷ್, ಐ ಹ್ಯಾವ್ ಸೀನ್ ಯು ರೋಸ್ಟಿಂಗ್ ಇಟ್, ಸೊ ಟ್ರೈ ನಾಟ್ ಟು ಯೂಸ್ ನಾಟ್ ಇವನ್ ಒನ್ ವರ್ಡ್ ಆಫ್ ಇಂಗ್ಲಿಷ್ ವೈಲ್ ಮೇಕಿಂಗ್ ವಿಡಿಯೋ. ಎರಡು ಕೋಗ ಎಮೋಜಿ, ನಗ್ತೀರ ಎಮೋಜಿ. ಓ ಏನೇನೋ ಇಷ್ಟು ಉದ್ದ ಕ್ವಶನ್ ಕೇಳೋರ್ ಗುರು. ಗೂಗಲ್ ಅಮ್ಮ, ಏನಮ್ಮ ಹಿಂಗಂದ್ರೆ? ನೀವು ಇಂಗ್ಲಿಷ್ ಗೆ ವಿರುದ್ಧವಾಗಿದ್ದೀರಿ, ನೀವು ಅದನ್ನು ಹುರಿಯುವುದನ್ನು ನಾನು ನೋಡಿದ್ದೇನೆ, ಆದ್ದರಿಂದ ವಿಡಿಯೋ ಮಾಡುವಾಗ ಇಂಗ್ಲಿಷ್ ನ ಒಂದು ಪದವನ್ನು ಸಹ ಬಳಸದಿರಲು ಪ್ರಯತ್ನಿಸಿ. ಸೊ ಇವ್ರು ಹೇಳ್ತಿದ್ದಾರೆ, ನಾನು ನೋಡಿದ್ದೀನಿ ನೀವು ಇಂಗ್ಲಿಷ್ ವಿರೋಧಿ, ಅದರಿಂದ ಇಂಗ್ಲಿಷ್ ಗೆ ರೋಸ್ಟ್ ಮಾಡ್ತಿದ್ದೀರಾ, ಹಾಗಿದ್ಮೇಲೆ ನೀವು ನಿಮ್ಮ ವಿಡಿಯೋ ಮಾಡುವಾಗ ಒಂದು ಇಂಗ್ಲಿಷ್ ವರ್ಡ್ ನ ಯೂಸ್ ಮಾಡದಲೆ ವಿಡಿಯೋ ಮಾಡಿ ಅಂತ. ನೋಡಿ ಸರ್, ಯಾವ್ದಾದ್ರು ಒಂದು ವಸ್ತುವನ್ನ ಹಾಳು ಮಾಡಬೇಕು ಅಂದ್ರೆ ಅದನ್ನ ದುರ್ಬಳಕೆ ಮಾಡಬೇಕು. ಸೊ ನಾನು ನನ್ನ ಚಾನೆಲ್ ನಲ್ಲಿ ಇಂಗ್ಲಿಷ್ ನ ದುರ್ಬಳಕೆ ಮಾಡ್ತಿದ್ದೀನಿ ಇಂಗ್ಲಿಷ್ ನ ಹಾಳು ಮಾಡ್ಲಿಕ್ಕೆ. ನಿನ್ನ ವಯಸ್ಸ ಹಂಗ್ಯಾಕ ಆಗಿದೆ, ನಿನ್ ಬಾಯಲ್ಲಿ ಸ್ಟಾರ್ ತಗ್ಲಾಕೊಂಡಿದ್ಯಾ? ಲೇ ಸ್ಟಾರ್ ಅನ್ನ ತಗ್ಲಾಕತ್ತೀನಿ, ಅನ್ಸರ ತಗ್ಲಾಕತ್ತೀನಿ, ಚೈನಿ ಕೈ ತಗ್ಲಾಕತ್ತೀನಿ, ನಿಂಗೆ ಯಾಕಲ ಬೇಕದು? ನಿನ್ನ ವಯಸ್ಸ ಹಂಗ್ಯಾಗ ಆಗಿದೆ, ನಿನ್ನ ಬಾಯಲ್ಲಿ ಸ್ಟಾರ್ ತಗ್ಲಾಕೊಂಡಿದೆಯಾ ಅಥವಾ ನಿನ್ನ ಗಂಟ್ಲಲ್ಲಿ ತಗಲಾಕೊಂಡಿದೆಯಾ? ನಾ ಇದು ಏನೋ, ನಿನ್ಗೆಲ್ಲ ಬೈದ್ಬಿಟ್ರೆ ನನ್ ಕೋಪ ಮಾಡ್ಕೊಬಿಡ್ತೀನಿ ಅನ್ಕೊಬಿಟ್ಟಿದ್ಯಾ? ಗಬ್ಬು ನಾರ್ತಾದೆ ಬಾಯಿ, ಬಡತದೆ ಇನ್ನೊಂದ್ಸಲ ನೀಟಾಗಿ ಅಲ್ಲುಜ್ಕೊಂಡು ನಾಲ್ಗೆ ಎಲ್ಲ ತಿಕ್ಕೊಂಡು ಕನ್ನಡ ಪದಕೋಶ ಬೆಳೆಸ್ಕೊಂಡ ಆಮೇಲೆ ಮಾತಾಡೋಣ. ಬಂದ್ಬಿಟ್ಟ ಇಲ್ಲಿ ಬಿನ್ನಾಣಿಗ ಫಸ್ಲು ಬಾಯ್ ಬಿಟ್ಕೊಂಡು. ಕೊಕೊನೆಟ್ ಗಿರದ್ ಬೇರೆ, ಆಟೋ ಕರೆಕ್ಟ್ ಬೇರೆ. ಸುಪ್ರಭಾತವು ನಿನಗೆ ಶ್ರೀ ಸಕ್ಕರೆ ಪುಕ್ಕ, ನನ್ ನೈಟಿ ಬಗ್ಗೆ ಎಲ್ಲ ಕಮೆಂಟ್ ಮಾಡ್ತೀಯನೋ, ಕಿಚಡ ನನ್ ಮಗ್ನೆ ಅಂತ ಬ್ಲಾಕ್ ಮಾಡ್ಬಿಟ್ಲು. ಏನ್ ಹುಡ್ಗಿರು ಅದ್ ಯಾಕಿಂಗ್ ಆಡ್ತಾರೋ, ಲವ್ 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 ಅಂತ ಬಾಬಿಡ್ತಾರ. ಶಿವಪ್ಪ ಕಾಯೋ ತಂದೆ ಮೂರು ಲೋಕ ಸ್ವಾಮಿ ದೇವ, ಹಸಿವೆಯನ್ನು ತಾಳಲಾರೆ ಕಾಪಾಡಯ್ಯ ಹರನೇ. ಲೇ ಆಟೋ ಕರೆಕ್ಟ್, ನಿನ್ ಮಕ್ಕನ ಜೋಡಣೆಗಳನ್ನು ಇಟ್ಟು ಮುಂದುವರಿಸಬೇಕಾಗಿದೆ. ಯಾರಿಗೆ ಹೇಳೋಣ ನಮ್ಮ ಪ್ರಾಬ್ಲಮ್, ಯಾರಿಗೆ ಹೇಳೋಣ
ನಮ್ಮ ವಿಡಿಯೋ ಏನಿಸ್ತು ಅಂತ ಲೈಕ್ ಮಾಡಿ, ಇಷ್ಟ ಆಗಿದ್ರೆ ಕಮೆಂಟ್ ಮಾಡಿ, ಸೂಪರ್ ಆಗಿರೋ ಸಬ್ಸ್ಕ್ರೈಬ್ ಮಾಡಿ. ದಿಸ್ ಇಸ್ ಅಗ್ರವಾಗ ಸೈನಿಂಗ್ ಆಫ್, ಯು ಆಲ್ ಟೇಕ್ ಕೇರ್, ಹೋಗ್ಬಿಟ್ಟು ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ವಿಡಿಯೋ ಮುಗಿಸೋಣ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಏನಿಸ್ತು ಅಂತ ಕಮೆಂಟ್ ಮಾಡಿ, ಸೂಪರ್ ಆಗಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದು ಮರಿಬೇಡಿ. ದಿಸ್ ಇಸ್ ಅಗ್ರವಾಗ ಸೈನಿಂಗ್ ಆಫ್, ಯು ಆಲ್ ಟೇಕ್ ಕೇರ್, ಹೋಗ್ಬಿಟ್ಟು ಬರ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.